ಬುದ್ಧಿಯವರೇ ಬುದ್ಧಿಯವರೇ ಪಸಿ ಬಾದ ತೆಗಿರಿ ಸೂರ್ಯ ಬಂದವನೆ ನಾನ್ ಹೇಳಿದ್ದು ನನ್ನ ನೆತ್ತಿ ಮೇಲೆ ಅಲ್ಲ ಹೊಸಿ ಅಲ್ಲಿ ನೋಡಿ ಇರ್ಲಿ ಬಿಡಮ್ಮ ಲೇಟ್ ಆಗಿದ್ದು ಏನ್ ಮಾಡಕ್ಕಾಗತ್ತೆ ಒಂದ್ ನಿಮಿಷ ಇರೋ ಹಾಲಿನ ಪಾತ್ರೆ ತರ್ತೀನಿ ಸರಿ ಸರಿ ತಕ್ಕಳಿ ಒಂದ್ ನಿಮಿಷ ಇರು ಇದೇನು ಹಾಲು ನೀರ್ ತರ ಇದೆಯಲ್ಲ ಈಡ್ತಿನ ಏನೋ ನೀರು ಹಾಲ್ ತರ ಐತೆ ಆಗಲ್ಲಮ್ಮ ಇವತ್ತು ಹಾಲ್ಗೆ ನೀರನ್ನ ಜಾಸ್ತಿ ಬೆರೆಸಿದೀಯ ಅಂದೆ ಅದೇನ್ ಮಾತು ಅಂತ ಆಡಿರ ಬುದ್ಧಿಯವರೇ ವರ್ತೆ ಮನೆಯವ್ರಿಗೆ ಹಂಗ್ ಮಾಡಕ್ಕಾಯ್ತದ ಇಲ್ಲಮ್ಮ ಇವತ್ತು ನೀರನ್ನ ಜಾಸ್ತಿ ಬೆರೆಸಿದೀಯ ನಿದ್ದೆಗಣ್ಣಾಗೆ ನೀವ್ ಏನೇನೋ ಮಾತಾಡ್ಬೇಡಿ ಇಲ್ಲಿ ನೋಡಿ ಒಂದ್ ನಿಮಿಷ ಇರು ಅಯ್ಯೋ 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 ಬುದ್ಧಿರ ಏನ್ ಮಾಡ್ತಿದಿರಿ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇ ಯಾಕಮ್ಮ ಏನಾಯ್ತು ಏನಾತ ಹಾರ್ಟ್ ಟೆಸ್ಟ್ ಮಾಡೋ ನೆತ್ತಾಗಿ ನನ್ನ ಕೈ ಹಿಡ್ಕೊಂಡಿದಿರಿ ಮಲೆಮಾದೇಶ್ವರ ಅದೆಲ್ಲ ಮಾತಾಡ್ಬೇಡಮ್ಮ ನನ್ನ ಮರ್ಯಾದೆ ಪ್ರಶ್ನೆ ಓ ಇಂತ ಬಣ್ಣದ ಮಾತುಗಳನ್ನ ನಾನು ಎಷ್ಟೊಂದು ಕಂಡಿವ್ನಿ ನೀವು ತಾನೇ ಏನ್ ಮಾಡಕ್ಕೈತದ ಹೇಳಿ ಈಟ್ ವರ್ಷ ಆದ್ರೂ ಮದುವೆ ಆಗಿಲ್ಲ ಹಂಗಂತ ಕಂಡೋರ್ ಹೆಣ್ಮಕ್ಳ ಕೈನೆಲ್ಲ ಹಿಡಿದು ಎಳೆಯೋದ ಅಯ್ಯೇನೇನೇನು ಆತರ ಎಲ್ಲ ಮಾತಾಡ್ಬೇಡಮ್ಮ ಅಕ್ಕಪಕ್ಕದವ್ರು ಯಾರು ಕೇಳಿಸ್ಕೊಂಡ್ರೆ ಈ ಮರ್ಯಾದೆ ಪುರುಷೋತ್ತಮನ ಮರ್ಯಾದೆ ಮೂರ್ ಕಾಸ್ ಹರಾಜ್ ಆಗ್ಬಿಡುತ್ತೆ ತಕ್ಕಳಪ್ಪ ನಿಮ್ಮ ಮರ್ಯಾದೆ ಹರಾಜ್ ಆಯ್ತದೆ ಅಂತ ನಾನ್ ಕೈ ಮುಟ್ಟಿಸ್ಕೊಳಕಾಯ್ತದ ನೋಡಮ್ಮ ನಿಮ್ಮ ಹತ್ರ ಹಾಲೆ ತಗೊಳಲ್ಲ ಹೋಗ್ತಾ ಇರು ಯಾಕೆ ಹಾಲ್ ತಗೊಳಲ್ಲ ಯಾಕೆ ಹಾಲ್ ತಗೊಳಲ್ಲ ನಿಮ್ ಮನ್ಸಾಗಿರೋ ಸತ್ಯ ಗೊತ್ತಾಯ್ತು ಅಂತಾನ ಅಪ್ಪ ನನ್ನ ಬಾಯಿ ನಮಾಸಿ ಹೇಳೋ ಹುಣ್ಮೆ ದಿನ ಹಾಲ್ ಮರಕ್ ಬರ್ತಾಳ ಯಾವತ್ತು ಹಿಂಗ್ ಕಂಪ್ಲೇಂಟ್ ಮಾಡಿಲ್ಲ ಇವತ್ ಕಂಪ್ಲೇಂಟ್ ಮಾಡ್ಯಾಳ ಅಂದ್ರೆ ನೀ ಕೈ ಹಿಡಿದು ಎಳ್ದಿರ್ತಿ ಎಂಪಿಯವರ ಸಮಾಧಾನ ಮಾಡ್ಕೋರಿ ಯಾಕೆ ಹೆಣ್ಮಕ್ಳ ಜೊತೆ ಅಳ್ಕೊತ್ಕೊಂಡಿರ್ತೀರಿ ಅದು ಅಲ್ಲದೆ ಅಲ್ವ ಗಂಡಸರನ್ನು ಯಾರು ನಂಬುದಿಲ್ಲ ಜಾಂಬವ ಸಾಕು ಚಿತ್ರ ನನಗೆ ಬೇಜಾರು ಏನು ಬೆಳಗ್ಗೆ ಹಾಲ್ ಮಾರ್ಕಿ ಕಡೆ ಬೇಯಿಸ್ಕೊಂಡಿದ್ ನೋಡಿ ನನಗೆ ಎಷ್ಟು ಬೇಜಾರ ಆಗ್ಬೋತಾನೆ ಇಲ್ಲಿ ಬರೋಕ್ಕಿಂತ ಮೊದ್ಲ ಇಲ್ಲಿ ಪಾಷಾಣ ಸಿಕ್ಕಿದ್ರೆ ಬಾಯಿ ಹಾಕೊಂಡ್ಬಿಡ್ತಿದ್ದೆ ನಿಂಗ ಅಷ್ಟೊಂದು ಕೋಪ ಇದೇನೋ ಮುಕುಂದ ಬೆಳಿಗ್ಗೆ ಹಂಗ ಅನ್ಸಿದ್ಕಿನಿ ಈಗಿಲ್ವಾ ಯಾಕಂಗ್ ಕೇಳಿಕಿದಿ ನಿನ್ಗ ಅಷ್ಟೊಂದ್ ಕೋಪ ಇದ್ರೆ ಇಲಿ ಪಾಷಾಣ ಸಿಗ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ ನನ್ನ ಹತ್ರ ಬೇಡ್ದಿರ ಇಂಜೆಕ್ಷನ್ ಇದೆ ಚುಚ್ತೀನಿ ಸತ್ತೋಗ್ತೀಯಮ್ಮಂದ ಏನ್ ಮಾತಾಡ್ಲಿಕತ್ತೀಯ ಇಲ್ಲಿ ಬಿಡಿ ಬಂದೆ ಪಾಪ ನಮ್ಮ ಪೆಂಗ್ವಿನ್ಗೆ ಇವನಿಂದ ಟಾರ್ಚರ್ ಆದ್ರೂ ತಪ್ಪದಲ್ಲ ನೋಡ್ರು ನೋಡ್ರು ನಾನು ನನ್ನ ಕಷ್ಟದಲ್ಲಿದ್ರೆ ನೀವು ನಿಮ್ದೇ ನೋಡ್ತಲ್ಲಿ ಆಡ್ತಿದ್ದೀರ ಹಂಗ್ಯಾಕಂತೀರಿ ಎಂ ಪಿ ಅವರ ಆದ್ರೂ ಯಾವತ್ತೂ ಇಲ್ಲೇ ಇರೋ ಹಾಲಮ್ಮ ಇವತ್ ನಿಮಗ್ ಬೈದಾಳ ಅಂದ್ರ ಅರ್ಥ ಆಯ್ತು ಬಿಡವ ನಾನು ತಪ್ಪಾಡ್ತೀನಿ ಅಂತ ತಾನೇ ನೀ ಹೇಳೋದು ಹಂಗ್ ಹೇಳಿಕ್ ನಾನ್ ಮುಕುಂದ ಅನ್ರಿ ಇವತ್ ನಿಮ್ ಟೈಮ್ ಚಲೋ ಇಲ್ಲ ಅನ್ಸ್ತದ್ರಿ ಅದಕ್ಕ ಆಕಿ ನಿಮಗ್ ಬೈದಾಡ್ರಿ ಥ್ಯಾಂಕ್ಸ್ ಕಣವ್ವ ನೀನಾದ್ರೂ ನನ್ನ ಪರ್ವ ಮಾತಾಡ್ದಲ್ಲ ಅದ್ನೇ ಸ್ವಲ್ಪ ನಕ್ಕೋತ ಹೇಳ್ರಲ್ಲ ಥ್ಯಾಂಕ್ಸ್ ಕಣವ್ವ ನೀನಾದ್ರೂ ನನ್ ಪರ್ವ ಮಾತಾಡ್ದಲ್ಲ ಇದಕ್ಕಿಂತ ಮೊದ್ಲು ಹೇಳಿದ ಚಂದಿತ್ರಿ ಮತ್ತಿನ್ನೇನವ ಹಾಲ್ನವಳು ಬೆಳಿಗ್ ಬೆಳಿಗ್ಗೆನೆ ನನ್ನ ಮರ್ಯಾದನ ಆ ರೀತಿ ಹರಾಜ್ ಹಾಕುದಲ್ಲ ನೀವೆಲ್ಲ ಇನ್ನೂ ಮಲಗಿದ್ರಿ ಓಕೆ ನೀವೆಲ್ಲರೂ ಇದ್ದು ಅವಳು ಆಡಿದ ಮಾತುಗಳನ್ನ ಕೇಳಿಸ್ಕೊಂಡ್ಬಿಟ್ಟಿದ್ರೆ ಇವತ್ತು ನನಗೆ ಮರ್ಯಾದೆ ಕೊಡ್ತಿದ್ರಿ ಸತ್ಯ ಹೇಳ್ಬೇಕು ಅಂದ್ರೆ ಅವಳು ನಿಮಗ್ ಬೈಬೇಕಾದ್ರೆ ನಾವೆಲ್ಲ ಪಕ್ಕದಲ್ಲೇ ನಿಂತಿದ್ವಿ ನಿಮ್ ಮನ್ಸಿಗೆ ನೋವಾಗ್ಬಾರ್ದು ಅಂತ ಬಚ್ಚಿಟ್ಕೊಂಡು ವಾಪಸ್ ಬಂದ್ಬಿಟ್ವಿ ಹೌದ್ರಿ ಇವ್ರೆಲ್ಲ ಹೋಗುನು ಅಂದ್ರು ನಾನಾ ಬ್ಯಾಡ ನಮ್ ಜಿ ಪಿ ಅವ್ರ ಹೆಣ್ಮಕ್ಳ ಕಡೆ ಬಯಸ್ಕೊಂಡ್ ಮುಂದ ಎದುರುಗಡೆ ಹೆಣ್ಮಕ್ಳು ಇದ್ರೆ ಬೇಜಾರ್ ಮಾಡ್ಕೋತಾರ ಅಂತ ಕರ್ಕೊಂಡ್ ಬಂದಿ ಅವರೆಂತ ಬಂದು ನಿಮ್ಮನ್ನು ಬದುಕಿ ಅಂತ ಹೇಳಿದಿರ ನೀವು ಯಾರಿಗೂ ಹೇಳಿದ್ರೆ ಪುಟ್ಟುಗೋದಿಗೆ ಯಾರಿಗೆ ಮರಗತ್ತಿಯಲ್ಲ ನಿಮ್ಮದು ಒಳ್ಳೆ ಕೋಮಾಟಿಗೆ ಆಯ್ತಲ್ಲ ಮಾರೆ ಬದುಕಿ ಅಂತ ಹೇಳಿದ್ರು ಬೇಡ ಅಂತೀರಾ ತಾಯಿ ಅಂತ ಹೇಳಿದ್ರು ಬೇಡ ಅಂತೀರಾ ಮತ್ತೆಂತ ಹೇಳ್ಬೇಕು ಮೀನಾಥವ್ರ ಹೆದ್ರವ್ರ ಮೇಲೆ ಯಾಕೆ ಕಪ್ಪಿ ಹೋಗಿತ್ತೀರಿ ನೊಂದವ್ರಿಗೆ ನಾಲ್ಕು ಸಮಾಧಾನದ ಮಾತು ಹೇಳ್ಬೇಕ್ರಿ ತ ಮ ದ ನ ನಾಲ್ಕು ಅಕ್ಷರವನ್ನು ಬಿಡಿಸಿ ಬಿಡಿಸಿ ಹೇಳಿದ್ದೇನೆ ಸಾಕಲ್ಲ ಪಕ್ಕ ಮೀನಾಥವ್ರ ನೀವು ಸ್ವಲ್ಪ ಸುಮ್ಮನೆ ಕೊಡ್ರಿ ನೋಡ್ರಿ ಎಂ ಪಿ ಅವ್ರ ಟೈಮ್ ಕೆಟ್ಟಾಗ ಹಗ್ಗುನು ಹಾವಾಗ್ತದರಿ ಹಂಗಂತ ಹೇಳಕ್ಕೆ ನಿಮಗೆ ಬೈದ ಅಂತ ನೀನಕ್ ಬೇಜಾರ್ ಮಾಡ್ಕೋತೀರಿ ಟೈಮ್ ಸರಿ ಹೋದಾಗ ಹಾವಾಗ್ಬೇಕಾಯ್ತನ್ರಿ ಎಲ್ಲ ಬರಬ್ಬರ ಆಗ್ತದ್ರಿ ಹೇಳಕವ್ವ ಯಾವಾಗವ ನನ್ನ ಟೈಮ್ ಸರಿ ಹೋಗೋದು ನೀ ಸರಿ ಹೋದಾಗ ತಪ್ಪಿಸಿ ಅದೇನ್ ಮಾತು ಮಾಡ್ತೀವೋ ರೇಣುಕವ್ವ ಇಂತ ಕೆಟ್ಟ ಟೈಮಲ್ಲಿ ನಾನು ಬದುಕಿರೋದಕ್ಕೂ ಇಷ್ಟ ಇಲ್ಲ ಕಣವ್ವ
वास्तु तज्ञरी कर्क बंद्र मन के निम मन एरू परहारे फोन महिला फोन को ನನ್ ಫೋನಲ್ಲೇ ಮಾಡವ ಒಂದು ಔಟ್ ಗೋಯಿಂಗ್ ಕಟ್ ಆಗಿರುತ್ತೆ ಇಷ್ಟ ಅರ್ಥ ಮಾಡ್ಕೊಳ್ಳೋ ಮನುಷ್ಯಗೆ ಅರ್ಧಂಗಿ ಹಾಕಿಸ್ಕೊಳ್ಳೋ ಹಲೋ ವಾಸ್ತು ವಾಸಕ್ಕೆ ಏನ್ರಿ ನಾರಿ ಇಳ್ಕಲ್ ಸೇರಿ ವ್ಯಾಪಾರಿ ರೇಣುಕರಿ ಅದೇನಂದ್ರ ರೀ ಇಷ್ಟ ಆಗ್ಯದರಿ ಹಾರಿ ಹಾರಿ ಲಗುನ ಬರ್ರಿ ನಾವೆಲ್ಲ ಕಾಯ್ತಿರ್ತೀವ್ರಿ ಹಾರಿ ಏನಂದ್ರ ಬಾ ಮತ್ತಿನ್ನೆಂತ ಹೇಳ್ತಾರೆ ಮಜಿತ ತುಂಡು ವಾಸ್ತು ದೋಷದೊಟ್ಟಿಗೆ ವ್ಯಕ್ತಿ ದೋಷ ಕೂಡ ಕಳಿತೀನಿ ಅಂತ ಹೇಳಿರ್ತಾರೆ ಎಲ್ಲವರ ಹೇಳಕ ಆ ವಾಸುಕಿಯವರು ಇನ್ನು ಬರಲೇ ಇಲ್ಲ ಮೋಸ್ಟ್ಲಿ ಬರುವಾಗ ವಾಸುಕಿಯವರು ಕೀ ಕಳೆದುಕೊಂಡು ಹುಡುಕ್ತಿರಬೇಕು ಬೆಲ್ಚಪ್ಪ ಏ ತಗಲಬಾಜಿ ಕೌಂಟ್ರೋಲ್ ಬೇಡ ಸುಮ್ಮನೆ ಕೂತ್ಕೊಳ್ಳೋ ರೀ ಎಂಪಿಯವರ ಮೀನಾತವರ ವಿಷ ಬಿಡ್ರಿ ಇಡ ಕಲ್ಲು ಅಲ್ಲ ಹೊಳೆಕ ಚಂಡು ಅಲ್ಲ ಅವರು ಬರ್ತಾರೆ ಅಂತ ಮಾತು ಕೊಟ್ಟಾರೆ ಅಂದ್ಮೇಲೆ ಬಂದ ಬರ್ತಾರಿ ತಡ್ರಲ್ಲ नमस्कार नमस्कार नोड्री वास्तु वासुकी नम वठार ओनर मर्यादा पुरुषोत्तम नमस्कार इवरे नम वठार समस्या इवरिगन अथवा ಓಯ್ ನಮಗೆ ಸಮಸ್ಯೆ ಎಂತಲ್ಲ ವಾಸುಕಿ ಅವರೇ ಸಮಸ್ಯೆ ಇರುವುದಿಲ್ಲ ಈ ಸುಗ್ರೀವ ಮತ್ತು ವಾಲಿಗೆ ಇವರನ್ನು ದೋಸ ಮುಕ್ತರನ್ನಾಗಿ ಮಾಡಿದ್ರೆ ಸಾಕು ಈಗ ಒಂದ್ಸರಿ ಮನೆ ನೋಡಿ ಬಿಡ್ಲಾ ಯಾಕ್ರಿ ಈ ಮನೆ ಕೊಂಡ್ಕೋತೀರಾ ಮನೆ ಕೊಂಡ್ಕೊಳ್ಳೋದಕ್ಕೆ ಹೋಗ್ ಕೋತೀರಾ ಅಮ್ಮ ವಾಸ್ತು ನೋಡೋದಕ್ಕೆ ನಮ್ಮ ಯಜಮಾನರ ಕೋತೀರಾ ಮಾಲ್ರಿ ಮೈಲಾರಿ ಅಂತ ಬರೇ ಮೈಲಾರಿ ಅಲ್ಲ ಪ್ರಾಣಿ ಮಿಶ್ರಿ ಕೋಟೆ ಮೈಲಾರಿ ಮೀಸಿ ಮೇಲಕ್ಕೆ ಇಟ್ರ ಸಾಕು ದಕ್ಷಿಣ ಕಡೆ ನೋಡಿದ್ರೆ ಉತ್ತರ ಕಡೆ ಆಗ್ತೈತಿ ಉತ್ತರ ಕಡೆ ದಕ್ಷಿಣ ಕಡೆ ಆಗ್ತೈತಿ ನಡವರ್ಕ ಕೊಡದ್ರಾ ಇವರು ವಾಸ್ತು ಹೇಳ್ದ ಹಂಗ ಹೋಗ್ತಾರೆ ಹಾಗಾದ್ರೆ ಮಧ್ಯ ಕೊಡಿಯೋದೇ ಬೇಡ ಸುಮ್ಮಿರೋ ವಾಸುಕಿ ಅವರೇ ಯಾವುದಕ್ಕೂ ಒಂದ್ಸರಿ ಮನೆ ನೋಡ್ತೀರಿ ಅದು ದೇವರ ಮನೆ ಅದು ಅಡಿಗೆ ಮನೆ ಅಡಿಗೆ ಮನೆ ಅಂತ ಅಡಿಗೆ ಮಾಡುವವಳೇ ಇಲ್ಲ स्त्री कंटक अण्ण तम्म इब्रिगू हेण्णुलीर्णसकोळ्ळक्के मसाला हाकक्के होगबेडि अभिमान इन्नू समस्या कडलेकाय कडलेकाय केमु बरुत्ते मुंदु बरो केम्मिगे इवत्तु कडलेकाय निल्लिस्तीरा ಕೊಂಡಿತ ನಿಲ್ಸಲ್ಲ ತಿಂತಿರಾ ಕೆಮ್ಮು ಬಂದ್ರೆ ಇಂಜೆಕ್ಷನ್ ಮಾತ್ರೆ ತಗೊಳ್ತೀರಾ ವಾಸುಕಿ ಅವರೇ ಈಗ ನೀವು ಕಳ್ಳೆಕಾಯಿ ತಂದಿದ್ದೀರಾ ಯಾಕಮ್ಮ ತಂದಿದ್ರೆ ಇವರಿಗೆಲ್ಲ ತಿನ್ನಿಸ್ಬಿಡಿ ನನ್ನ ಕ್ಲಿನಿಕಸ್ ಬಿಸ್ನೆಸ್ ಆಗುತ್ತೆ ಮಲೆಮಾದೇಶ್ವರ ನನ್ನ ಸಮಸ್ಯೆ ಹೇಳ್ಕೊಳ್ಳೋಣ ಅಂದ್ರೆ ಇವರ ಸಮಸ್ಯೆಗಳೇ ಜಾಸ್ತಿ ಆಗುತ್ತಲ್ಲ ನಿಮಗೆ ಇಷ್ಟು ಬೇಜಾರ ಆಗುತ್ತೆ ಇನ್ನು ಝೂ ಗಾರ್ಡನ್ ಗೆ ಬಂದಾಗೆ ನಿಮ್ಮಗಳ ಮಧ್ಯೆ ನಾನು ಬಂದಿದ್ದೀನಲ್ಲ ನನಗೆ ಇನ್ನು ಇಷ್ಟು ಬೇಜಾರ ಆಗಬೇಡ ವಾಸುಕಿ ಅವರ ಮಾತಾಡಿ ಸಾಕ್ರಿ ಬಂದದ ಕೆಲಸ ಮಾಡ್ರಿ ಬೇಜಾರ್ ಮಾಡ್ಕೋಬೇಡ್ರಿ ನಿಮ್ಮ ಪರಿಚಯ ಇರದಕ್ಕೆ ತಾನೆ ನೀವು ನನ್ನ ಬರೋಕೆ ಹೇಳಿದ್ದು ಅದಕ್ಕೆ ನೀವು ಕೊಟ್ಟ ಗಿಫ್ಟ್ ಝೂ ಗಾರ್ಡನ್ ಸಾರಿ ರೀ ಸಾರಿ ಮುಂದಕ್ಕೆ ಹೇಳ್ರಿ ನೋಡಿ ಈ ಸ್ತ್ರೀ ಕಂಟಕ ನಿವಾರಣೆ ಆಗಬೇಕು ಅಂದ್ರೆ ನಾನೊಂದು ಪೂಜೆ ಹೇಳ್ತೀನಿ ಅದನ್ನ ಮಾಡ್ತೀನಿ ಶಾಸ್ತ್ರಿಗಳ ಪೂಜೆಕ್ಕೆ ರೊಕ್ಕ ಎಷ್ಟು ಖರ್ಚಾಗ್ತದೆ ರೀ ಒಂದು 20,000 ಸಿದ್ಧರುಡ ಅಪ್ಪ ದುಡ್ಡು ಕೊಡೋ ನಾನು ನೀ ಸುಮ್ಮನೆ ನಿಂತ್ಕೊಳ್ಳಯ್ಯ 20 ಯಾಕ್ರಿ 40,000 ಖರ್ಚು ಮಾಡ್ ಯಜಮಾನ್ರೆ ಅವರು 40 ಹೇಳಿದ ಮಾತ್ರಕ್ಕೆ ನಾನು 40,000 ರೂಪಾಯಿ ಖರ್ಚು ಮಾಡ್ಸಲ್ಲ 20,000 ದಲ್ಲೇ ಪೂಜೆ ಮುಗಿಸ್ತೀನಿ ಪೂಜಾ ಸಾಮಗ್ರಿ ಪಟ್ಟಿ ಮಾಡಿ ಕೊಡ್ತೀನಿ ತನ್ಬಿಡಿ ಪೂಜೆ ಮಾಡೋಣ ನೋಡಿ ಸ್ವಾಮಿ ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ ನಾನು ಕೊಡ್ತೀನಿ ಒಟ್ಟಿನಲ್ಲಿ ಒಳ್ಳೆದಾಗೋ ತರ ಪೂಜೆ ಮಾಡಿ ಸಾಕು ನೋಡಿ ಯಜಮಾನ್ರೆ ಪೂಜೆ ಮಾಡ್ಸೋ ನನ್ನ ಧರ್ಮ ಮಾಡ್ತೀನಿ ಅದು ಒಳ್ಳೆದಾಗದೆ ಹೋದ್ರೆ ಒಳ್ಳೆದಾಗದೆ ಹೋದ್ರೆ ನಿಮ್ಮ ಕರ್ಮ ಅನ್ಕೊಳ್ಳಿ ಯಜಮಾನ್ರೆ ನಾನು ಮಾಡಿರೋ ಪೂಜೆ ತಮಗೆ ಸಮಾಧಾನ ತಂತೆ ಇಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದೀರಾ ಸಮಾಧಾನ ಆಗದೇ ಇರುತ್ತೆ ನನಗಂತೂ ತುಂಬಾ ಸಂತೋಷ ಆಯ್ತು ಇದಕರಿ ಎಂಪಿ ಅವರ ನಾ ಈ ವಾಸುಕಿ ಅವರನ್ನ ಸಜೆಸ್ಟ್ ಮಾಡಿದ್ದು ಥ್ಯಾಂಕ್ಸ್ ರಣಕ ಅವರೇ ಇನ್ಮೇಲಿಂದ ಯಾರಿಗೆ ತೊಂದರೆ ಆದ್ರೂ ಕೊನೆಗೆ ನಿಮಗೆ ತೊಂದರೆ ಆದ್ರೂ ನನಗೆ ಒಂದು ಫೋನ್ ಮಾಡಿ ತಕ್ಷಣ ಬಂದು
ಚಿಟಿಕಿ ಚಿಟಿಕಿ ಹೊಡೆಯೋದ್ರೊಳಗೆ ನೀವು ಹಸಿಬಿಡ್ತೀರಿ. ಯಜಮಾನ್ರೆ, ನನಗೆ ದಕ್ಷಿಣೆ ಕೊಟ್ರೆ ನಾನು ಇದು ಹೇಳ್ತೀನಿ. ಅಯ್ಯೋ ನಿಮಗೆಲ್ಲ ಆತೀನಿ, ತಗೊಳ್ಳಿ 500 ರೂಪಾಯಿ ಇದೆ. ಬರ್ರಿ, ನಾ ಬಿಟ್ಟು ಬರ್ತೀನಿ. ಯಾಕಕ್ಕ, ಅವ್ರಿಗೆ ಹೋಗೋಕ್ ದಾರಿ ಗೊತ್ತಿಲ್ವಾ? ಹಂಗಲ್ಲ ಮಂದ, ಮರ್ಯಾದೆಯಿಂದ ಕರ್ಕೊಂಡ್ ಬಂದಿರ್ತೀವಿ, ಮರ್ಯಾದೆಯಿಂದ ಕಳಿಸಿ ಬರ್ಬೇಕಲ್ಲ. ನೀವು ಬರ್ರಿ ಸರ. ಅಪ್ಪ ನನ್ನ ಪಾಲಿನ ಮಾಸಿ ಹೇಳೋಣಮೆ. ಈಗ ನಿನ್ ಮನಸ್ಸಿದ್ದೆ ಹಂಗದ, ಚೆನ್ನಾಗಿ ಕುದಿಯುತ್ತಿರುವ ನೀರಿಗೆ ಬದುಕಿರುವ ಕೋಳಿಯನ್ನು ಮುಳುಗಿಸಿದಾಗ ಇದೆ. ರೇಣುಕವ್ವ, ನಾನೇನ್ ಬರ್ಲ? ವಾಸುಕಿ ಅವ್ರ 500 ರೂಪಾಯಿ ಬಿಸ್ನೆಸ್ ಮಾಡ್ಸೇನ್ರಿ, ನನ್ನ ಕಮಿಷನ್ ಇಲ್ಲ. ತಗೋ 1 ರೂಪಾಯಿ. ನಾ ಸೀರೆ ವ್ಯಾಪಾರ ಮಾಡಕ್ರಿ, ನನಗ್ ಬರೀ 1 ರೂಪಾಯಿ? ಸುಮ್ಮನೆ ಕಾಮಿಡಿ ಮಾಡಿದೆ ಅಷ್ಟೇ. ತಗೋ 1000 ರೂಪಾಯಿ. ರೇಣುಕವ್ವ, ಮುಂದೆ ಇಂತ ಸಮಸ್ಯೆ ಇದ್ರೆ ನನಗೆ ಫೋನ್ ಮಾಡು, ತಕ್ಷಣ ಬರ್ತೀನಿ. ಇಲ್ಲದ್ರೆ ಇಲ್ಲ ಅಂದ್ರ ನೀನೇ ಹುಟ್ಟಾಕೋ. 1.5 ಸಾವಿರ ಕಮಿಷನ್ ಕೊಡ್ತೀನವ್ವ. ಅದೇನ್ ಬೇಕಾಗಿಲ್ರಿ, ಸಮಸ್ಯೆ ಇದ್ರೆ ನಿಮಗ್ ಫೋನ್ ಮಾಡ್ತೀವಿ. ಈಗ ನೀವು ಹೊಂಡ್ರಿ. ನಾನು ಇನ್ ಬರ್ಲ? ತಿರುಗಿ ನೋಡ್ಲಾರ್ದ ಹೊಂಡ್ರಿ. ಮತ್ತೆ ಹಿಂಗ್ ನೋಡ್ಲಿಕ್ಕತ್ತೀರಿ? ತಿರುಗಿ ನೋಡ್ಲಾರ್ದ ಹೊರಡಿ ಅಂದ್ರಲ್ಲ, ಅದಕ್ಕೆ ಹೊರಡೋ ಮುಂಚೆ ಕಣ್ ತುಂಬಾ ನೋಡೋಣ ತಿಳ್ಕೊಂಡೆ. ಹೊಂಡ್ರಿ ಬರ್ಲ? ಎಂಪಿ ಅವ್ರ, ವಾಸುಕಿ ಅವ್ರು ಹೇಳಿದ್ರಿ ಇನ್ ಮೇಲಿಂದ ನೀವು ಯಾವ್ದೋ ರೀತಿಯಿಂದ ಚಿಂತೆ ಮಾಡೋದ್ ಬೇಡ, ಎಲ್ಲ ಚಲೋ ಆಗ್ತದ ಅಂತ. ಅದನ್ನ ಅವ್ರು ಇಲ್ಲೇ ಹೇಳ್ಬೋದಿತ್ತಲ್ಲ. ಅದು ಅವ್ರಿಗೆ ಹೊರಸಲಾದ ಆಟವಾಗ ನೆನಪಾಯ್ತ್ರಿ. ಒಳ್ಳೆ ಮರುಗುಡಿ. ಕೆಪಿ ಅವ್ರ, ಅಪ್ಪ ನಾನು ಹೇಳಿದ್ ವಾಸುಕಿ ಅವ್ರ ಕಣೆಯ ನಿನ್ಗಲ್ಲ. ಎಂಪಿ ಅವ್ರ, ಎಲ್ಲಂತ ಹೇಳಿದ್ರೆ ಏನಾಯ್ತ್ರಿ? ನಿಮ್ ಚಲೋ ಅಂದ್ರೆ ಸಾಕಿಲ್ರಿ. ಇರ್ಲಿ ಬಿಡವ್ವ, ಆ ಮಲೆ ಮಹದೇಶ್ವರನ್ ಕೃಪೆಯಿಂದ ಒಳ್ಳೇದಾಗದ್ರ ಜೊತೆಗೆ ನನಗೆ ಕಂಕಣ ಭಾಗ್ಯನ ಕೂಡ ಬಂದ್ರೆ ನನ್ನಂತ ಭಾಗ್ಯಶಾಲಿನೇ ಇಲ್ಲ ಅನ್ಕೋತೀನಿ. ಬಂದರಿ, ಒಂದು ವೇಳೆ ಬರೋದಿದ್ದಾರೆ ಅವ್ರ ಸ್ನಾತದೃಷ್ಟು ಯಾರು ಇಲ್ಲ ಅನ್ಕೋತಾರೆ. ಬುದ್ಧಿಯರ ಬುದ್ಧಿಯರ, ಹಸಿ ಬಾಗ್ಲು ತೆಗೀರಿ. ಯಾರು? ನಾನ್ ಕಣ್ ಬುದ್ಧಿಯರ, ಮಾಲೂರ್ ಹಾಲಮ್ಮ. ನೆನ್ನೆನೆ ಹೇಳುದಲ್ಲಮ್ಮ, ಹಾಲು ನಾನು ಬೇರೆ ಕಡೆಯಿಂದ ತಗೋತಾ ಇದ್ದೀನಿ, ನೀ ತರಬೇಡ ಅಂತ. ಅದ್ಯಾಕ್ ಬುದ್ಧಿಯರ ಆಟೊಂದು ಕೋಪ ಮಾಡ್ಕೊಂಡಿರಿ? ಕೋಪ ನಿನ್ ಮೇಲೆ ಯಾಕೆ ಮಾಡ್ಕೊಳ್ಳಿ? ನಿನ್ನಂತ ಅವಳ ಹತ್ರ ಹಾಲು ಹಾಕಿಸ್ಕೋತಿದ್ನಲ್ಲ, ಅದಕ್ಕೆ ನನ್ ಮೇಲೆ ನಾನೇ ಕೋಪ ಮಾಡ್ಕೋತಾ ಇದ್ದೀನಿ. ಬುದ್ಧಿಯರ ಹೊಸಿ ಬಾಗ್ಲು ತೆಗ್ ಮಾತಾಡಿ. ಬಾಗ್ಲು ತೆಗೆದು ಮಾತಾಡಿದ್ರು ಅಷ್ಟೇ, ತೆಗೆದೇ ಮಾತಾಡಿದ್ರು ಅಷ್ಟೇ, ಮನುಷ್ಯರು ಬದಲಾಗ್ತಾರ? ನಿನ್ನಂತವ್ರು ಬದಲಾಗ್ತಾರ? ತೆಪ್ಪಾಯ್ತು ಬುದ್ಧಿಯವರ, ನನ್ನ ಕ್ಷಮಿಸ್ಬಿಡಿ. ಬಿಡು, ಕ್ಷಮಿಸಕ್ಕೆ ನಾನ್ಯಾರು? ಕ್ಷಮೆ ಕೇಳಕ್ ನೀನ್ಯಾರು? ಹಾಳ್ಬೇಡ, ಮುಂದಿನ ಮನೆಗೆ ಹೋಗು. ಹಂಗೆಲ್ಲ ಹೇಳ್ಬಿಡಿ ಬುದ್ಧಿಯವರ, ನನ್ ಮನ್ಸಕ್ ಶಾನೆ ನೋವು ಆಯ್ತದೆ. ನಿನ್ನೆ ನೀ ಆ ರೀತಿ ಮಾಡೋಗಿದ್ರಿಂದ ನನ್ನ ಮನಸ್ಸಿಗೆ ಅಷ್ಟೊಂದು ಬೇಜಾರಾಯ್ತಲ್ಲ, ನಾನ್ಯಾರ ಹತ್ರ ಹೇಳ್ಕೊಳ್ಳಿ. ಅದಕ್ಕೆ ತೆಪ್ಪಾಯ್ತು ಅಂತ ಕೇಳಿದ್ನಲ್ಲ ಬುದ್ಧಿಯವರ. ನೋಡಮ್ಮ, ಒಂದ್ಸಾರಿ ಒಡೆದ ಹಾಲು ಉಪಯೋಗಕ್ಕೆ ಬರ್ತಾ? ಯಾಕೆ ಬರಕಿಲ್ಲ? ಮೊಸರು ಮಾಡ್ಕೋಬಹುದು, ಪನ್ನೀರ್ ಮಾಡ್ಕೋಬಹುದು. ನಿನ್ಗೆ ಈ ರೀತಿ ಹೇಳಿದ್ರೆ ಅರ್ಥ ಆಗಲ್ಲ. ನಾ ಹೇಳ್ತೇನ, ಆಲ್ರೆಡಿ ಬೇಕರಿಯಿಂದ ಹಾಲು ತಂದಿದ್ದೀನಿ ಅಂತ. ಬುದ್ಧಿಯವರ, ಬೇಕರಿನಾಗೆ ತಂಗ್ಳು ಪೆಟ್ಕೆನಾಗ ಇಟ್ಟಿರ್ತಾರೆ, ಫ್ರೆಶ್ ಆಗಿರಕ್ಕಿಲ್ಲ. ನಂತವ ಫ್ರೆಶ್ ಹಾಲದೆ ತಕ್ಕಳಿ. ಹಾಳಾಗೋಗ್ಲಿ, ಪಾತ್ರೆ ತರ್ತೀನಿ ಇರು. ಇದಪ್ಪ ಮಾತು. ಬುದ್ಧಿಯವರ, ನಿಮ್ ಮನ್ಸಿನಾಗಿರೋ ಕೋಪ ತೆಗ್ದಾಕಿ ನಂತವ ಹಾಲು ಹಾಕ್ಕೊತಾ ಇದ್ರಲ್ಲ, ನಂಗೆ ಆಟಿ ಸಾಕು, ನನ್ ಮನ್ಸಿಗೆ ಬೋ ಖುಷಿ ಆಯ್ತು. ಬುದ್ಧಿಯವರ, ಇವತ್ ಹಾಲು ನೀರಾಗಿದ್ಯಾ ಗಟ್ಟಿಯಾಗಿದೆ ಅಂತ ಯೋಳ್ಲೇಲ್ಲ. ನೀನ್ ಮಜ್ಜಿಗೆ ತಂದು ಕೊಟ್ರುವೆ, ನಾನು ಹಾಲು ಅಂತ ತಗೊಂಡೋಯ್ತೀನಿ, ಆದ್ರೆ ನಿನ್ನ ಹತ್ರ ಮಾತ್ರ ಇನ್ ಜಗಳ ಮಾಡ್ಕೊಳಲ್ಲ. ಓ ಹಂಗಾರ ನನ್ ಮ್ಯಾಕಿನ ಕೋಪ ಇನ್ನ ಕಮ್ಮಿ ಆಗಿಲ್ಲ ಅಂತಾಯ್ತು. ಹಾಗೇನಿಲ್ಲ, ಇನ್ ಮುಂದೆ ನಿನ್ನ ಹತ್ರನೇ ಹಾಲು ಹಾಕಿಸ್ಕೊತೀನಿ. ಥ್ಯಾಂಕ್ ಯು ಬುದ್ಧಿಯವರ. ಸರಿ ಸರಿ, ಒಂದ್ ನಿಮಿಷ ಇರು, ನೆನ್ನೆ ಮನೆನಲ್ಲಿ ಪೂಜೆ ಮಾಡಿಸಿದ್ದೆ, ಪ್ರಸಾದ ತಂದು ಕೊಡ್ತೀನಿ. ತಕ್ಕ ಬನ್ನಿ. ತಗೊಳ್ಳಿ, ಒಂದ್ ನಿಮಿಷ ಇರಿ. ಏನ್ ಬುದ್ಧಿಯವರ, ದೇವ್ರ ಪ್ರಸಾದ ಅಂತ ಹೇಳ್ತೀರಿ, ಒಂದ್ ಮೈಲಿ ದೂರದಾಗ ನಿಂತ್ಕೊಂಡು ಕೊಡ್ತಾ ಇದೀರಿ. ಕೈ ಟಚ್ ಆಗ್ಬಾರ್ದಲ್ಲ ಅದಕ್ಕೆ. ದೇವ್ರ ಪ್ರಸಾದಕ್ಕೆಲ್ಲ ಅದೆಲ್ಲ ಏನ್ ಬುದ್ಧಿಯವರ, ಕೊಡಿ. ಮಲೆ ಮಹದೇಶ್ವರ ಏನಂತ ಬುದ್ಧಿಯವರ, ಕರೆಂಟ್ ಪಾಸ್ ಆದಂಗಾಯ್ತು. ಬುದ್ಧಿಯವರ ನೀವು ಪಸಂದಾಗ ಮಾತಾಡ್ತೀರಾ. ಸರಿ, ಹಾಲು ಕೊಟ್ಟಾಯ್ತಲ್ಲ, ನೀನು ಹೊರಡು. ನೋಡಿ ನೋಡಿ, ನಿಮ್ಗೆ ನನ್ ಮ್ಯಾಕಿರೋ ಕೋಪನೇ ಹೋಗಿಲ್ಲ. ಕೋಪ ಇಲ್ಲ ಅಂತ ಹೇಳದ್ನಲ್ಲಮ್ಮ. ಇಲ್ಲ ಅನ್ಯಾಕೆ ನನ್ ಯಾಕೆ ಹೋಗು ಅಂತಿದ್ದೀರಿ? ಪೂರ್ತಿ ಪ್ರಸಾದ ತಿನ್ಕೊಂಡು ಹೋಯ್ತೀನಿರಿ. ಅಲ್ಲ, ಈ ಪ್ರಸಾದನ ಮನೆಗೆ ತಗೊಂಡು ತಿನ್ಬೋದಲ್ಲ. ನೀವು ಕೊಟ್ಟ ಪ್ರಸಾದನ ನಿಮ್ ಮುಂದೆನೆ ತಿನ್ಬೇಕು ಅಂತ ನಂಗೆ ಆಸೆ. ಸರಿ ಸರಿ, ಬೇಗ ತಿಂದು ಹೋಗು. ಮುಗಿತೆ, ಈಗ ಶುರುವಾಗದೆ. ಏನು ತಿನ್ನೋದು ಬುದ್ಧಿಯವರ? ಬೋ ಪಸಂದಾಗದೆ. ಅಪ್ಪ ಪ್ರಸಾದನೇ, ಬೇರೆ ಏನಾರ ಹೇಳಿದ್ರೆ ನಿಮ್ ಮನ್ಸಿಗೆ ನೋವು ಆಯ್ತದೆ, ಅದಕ್ಕೆ ಅದನ್ನೇ ಹೇಳ್ಬೇಕು. ಅಂದ್ರೆ ಏನು ಇಲ್ಲ ಕಣ್ ಬುಡಿ ಬುದ್ಧಿಯವರ, ಅದ್ಯಾ ಕಾಡ್ ಬೆಚ್ಚಿಬಿತೀರಿ? ಹೊಸ ನಗು ಮುಕ್ತಾಗ ನಿಂತ್ಕಳಿ. ನಾನು ಪ್ರಸಾದ ತಿಂತೇವನಿ, ನಿಮ್ಮನ್ ನೇನ್ ತಿಂತಾ ಇಲ್ಲ. ಹೃದಯ ಬಿಡಲಾರೆ ಎಂದಿ
ನೆನ್ನೆ ಟೆಂಟ್ ನಾಗ ಸಿನಿಮಾದಾಗ ನೋಡಿದೆ ಮುಗಿತೆ ಮುಗಿತು ಹೊರಡು ಹೊರಡು ಬುದ್ಧಿವರ ಬಾಯ್ ಬಾಯ್ ಬುದ್ಧಿವರ ಬಾಯ್ ಬಾಯ್ ಹೋಕಂದ್ರಪ್ಪ ಇವತ್ತು ಅವಳು ನಡ್ಕೊಂಡಿದ್ದ ರೀತಿ ನೋಡಿದ್ರೆ ಅವಳಲ್ಲಿ ಏನೋ ಹೊಸ ಬದಲಾವಣೆ ಕಾಣುತ್ತಿತ್ತು ಹೆಚ್ಚು ಬದಲಾಗಲಿಕ್ಕೆ ಹೋಗಬೇಡಿ ಬೋದಲ್ ಸಿಂಗ ಕೆಪ್ಪು ತಂದೆಗೆ ಹೊಟ್ಟುತ್ತಲೆ ಏ ಮನೆಯವಳ ನಿನಗೆ ಹೊಟ್ಟೆ ಉರಿಕೊಳ್ಳೋ ಅದಕ್ಕೆ ಈ ರೀತಿ ಮಾತಾಡ್ತೀಯ ನನಗೆಂತನಕ್ಕೆ ಹೊಟ್ಟೆ ಉರಿ ಬೆಂದ್ರಗಂಡೆ ಮೊನ್ನೆ ಅವಳು ಬೈದದನ್ನ ಒಂದು ಸಲ ನೆನಪಿಸಿಕೊಳ್ಳಿ ಹೌದ್ರಿ ಎಂಪಿ ಅವರ ಮೀನಾತ ಅವರು ಹೇಳೋದು ಬರಬರದರಿ ಅಕ್ಕೆ ಒಂದ ಸಲ ನಿಮ್ಮ ಕೈ ಮುಟ್ಟಿದ್ಕ ನೀವು ಇಷ್ಟೊಂದು ಭಾವುಕರಾಗೋದು ಚಲೋ ಅಲ್ರಿ ಓ ಬರಿ ಕೈಯಲ್ಲ ಕಣವಾ ಅವಳು ನನ್ನ ಹಾರ್ಟ್ ನೆ ಟಚ್ ಮಾಡ್ಬಿಟ್ಲು ಅವಳ ಕಣ್ಣುಗಳಲ್ಲಿ 106 ಆಸೆಗಳು ಎದ್ದು ಕುಣಿತಾ ಇದ್ವು ರೀ ಎಂಪಿ ಅವರೆ ಹಾಗೆಲ್ಲ ಏನು ಇರೋದಿಲ್ಲ ರೀ ನೀವು ಯಾಕೆ ಸುಮ್ಮ ಸುಮ್ಮನೆ ನಿಮ್ಮ ಮನಸ್ಸನ್ನ ಹುಚ್ಚುಚ್ಚಾಗಿ ಹರಿಯಕ್ಕೆ ಬಿಡ್ತೀರಾ ಓ ನಿಮಗೆಲ್ಲ ನಾನು ಹಾಗೆ ಹೇಳಲಿ ಬಿ ಬಿಪಿ ಅವರೆ ಈ ತಾನೆ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಕಣೋ ಬಿಪಿ ಅಲ್ಲ ಕಣಯ್ಯ ಎಂಪಿ ಓ ಅವರೆ ಬಿಡ್ರಿ ನೀವೇನ್ರಿ ನಮಗೆ ಹೇಳೋದು ನಾವು ನಿಮಗೆ ಏನು ಹೇಳಬೇಕು ಅನ್ನೋದು ಯೋಚನೆ ಮಾಡ್ಲಿಕ್ಕೆ ಹತ್ತೀನಿ ನೀ ಹೇಳೋದೇನಿದೆ ಬಿಡು ಹುಡುಗಿರ ವಿಚಾರದಲ್ಲಿ ಮಾತಾಡೋದು ನೀನೇನ್ ಎಕ್ಸ್ಪರ್ಟ್ ರೀ ಎಂಪಿ ಅವರ ನಿಮಗೆ ಬುದ್ಧಿ ಹೇಳಿಕೆ ನಮ್ಮ ಯಜಮಾನ್ರ ಹುಡುಗಿಯ ಸಹವಾಸ ಮಾಡಬೇಕು ಬರಬರಿ ಇರೋ ನಮ್ಮ ಯಜಮಾನ್ರ ಹಾದಿ ತಪ್ಪಿಸ್ಲಿಕ್ಕತ್ತಿರೇನ ನಾರ್ ಗೊತ್ತದಲ್ಲ ರೇಣುಕಾ ಈ ರೇಣುಕಾ ಜೋಡಿ ಚಂದಿದ್ರೆ ಇನ್ಸ್ಟಾಲ್ಮೆಂಟ್ ಇಲ್ಲಾದ ಸೆಟ್ಲ್ಮೆಂಟ್ ಸಾರಿ ಕಣವ ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಳ್ಳೋ ಸರಿನೆ ಅಪ್ಪ ಅಣ್ಣನ ಪಾಲಿನ ಅಮ್ಮಾಸಿ ಹೇಳೋ ಹುಣ್ಮೆ ನೀ ಆಡೋ ಮಾತು ಕೇಳಿದ್ರೆ ತಮ್ಮ ಅನ್ಸ್ಕೊಂಡ್ರು ನನಗೆ ಸಿಟ್ಟು ಬರ್ಲಿಕ್ಕದ ಇನ್ನ ರೇಣುಕರಿಗೆ ಸಿಟ್ಟು ಬರದೇ ಇರ್ತದೆ ನೋಡ್ರಪ್ಪ ಹೇಳೋದು ನನ್ನ ಧರ್ಮ ಹೇಳಿದ್ದೀನಿ ಇಷ್ಟ ಇದ್ರೆ ನಂಬಿ ಕಷ್ಟ ಆದ್ರೆ ಬಿಡಿ ಆದ್ರೆ ಒಂದಂತೂ ಸತ್ಯ ಈ ಪೂಜೆ ಮಾಡಿಸಿದ ಮೇಲೆ ನನ್ನ ಜೀವನದಲ್ಲಿ ಶುಭ ಸೂಚನೆ ಕಾಣಿಸ್ತಿದೆ ಕಣ್ರಯ್ಯ ಪೂಜೆ ವಿಷಯಕ್ಕೆ ಬಂದ್ರೆ ನಾವು ನಂಬ್ತೀವ್ರಿ ಆದ್ರೆ ಅಕ್ಕಿ ಬಗ್ಗೆ ಹೇಳಿದ್ದು ನಂಬ್ಲಿಕ್ಕೆ ಆಗ್ಬಾರ್ದ್ರಿ ಹಾಗಾದ್ರೆ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತಾನೆ ಖರೆ ಅನ್ನಿಸ್ವಲ್ತ್ರಿ ಚೆನ್ನಾಗಿ ಹೇಳ್ತೀಯ ಕಣವ ನೀನು ನಿಜ ಅಲ್ಲ ಅಂದ್ರೆ ಸುಳ್ಳು ಅಂತಾನೆ ತಾನೆ ನಾನು ಯಾಕವ ನಿನ್ನ ಹತ್ರ ಸುಳ್ಳು ಹೇಳಿ ಅವಳು ಹೋಗುವಾಗ ಅವಳ ಕಣ್ಣಿಂದ ನಾನು ಮರೆಯಾಗೋವರೆಗೂ ನೋಡ್ಕೊಂಡೆ ಹೋಗುತ್ತೆ ಅದೇನ್ ದೊಡ್ಡ ವಿಷಯ ಬಿಡ್ರಿ ಅಯ್ಯೋ ಪಾಪ ಅಂತ ನೋಡ್ಕೊಂಡು ಹೋಗಿರ್ಬೇಕು ಪಾಪ ಅಂತ ನೋಡ್ಕೊಂಡು ಹೋಗ್ರೆ ನಾನು ನಿನ್ನ ಹ್ಯಾಂಡಿಕ್ಯಾಪೆ ನೀವು ಇಲ್ದಿದ್ರು ಹಾಗೆ ಕಾಣ್ತೀರಿ ಬಿಡಿ ಆದಿ ಮಾನವ ಏ ಕಪಟೇಸಿ ನನಗೇನೋ ಕಡಿಮೆ ಆಗಿರೋದು ತಲೆ ಕೂದ್ಲು ಒಂದ್ ಬಿಟ್ಟು ದುಶ್ಮನ್ ಕಹಾ ಅಂದ್ರೆ ಏ ದೇಖೋ ಬಗಲ್ ಮೇ ನೀನು ಏನ್ ಕಮ್ಮಿ ಇಲ್ಲ ಕಣೋ ನೋಡಪ್ಪ ಇಲ್ಲಿ ಯಾರು ನಿನಗೆ ದುಶ್ಮನ್ಗಳಿಲ್ಲ ಎಲ್ಲಾರು ಆಡೋ ಮಾತನ್ನ ಸ್ವಲ್ಪ ಕಲಿಯಕೋ ಏನ್ರಪ್ಪ ನಿಮ್ಮ ಮಾತಿನ ಅರ್ಥ ಅವಳು ನನ್ನ ಜೊತೆ ನಡ್ಕೊಂಡಿದ್ ರೀತಿ ಸರಿನೋ ತಪ್ಪು ಅಕ್ಕಿ ನಡ್ಕೊಂಡಿದ್ ತಪ್ಪಲ್ರಿ ನೀವು ತಿಳ್ಕೊಂಡಿರೋ ತಪ್ಪ ನೋಡವಾ ಆ ದೃಶ್ಯ ನಡೆಯುವಾಗ ನೀವು ಅಲ್ಲಿದ್ದು ನೋಡ್ಬೇಕಾಗಿತ್ತು ಆಗ ನಿಮ್ಗೆ ಗೊತ್ತಾಗೋದು ಸರಿ ಯಾವ್ದು ತಪ್ಪ ಯಾವ್ದು ಅಂತ ಓಯ್ ಬೆಲ್ಚಪ್ಪ ಒಂದು ಕೆಲಸ ಮಾಡುವ ಪುಣ್ಯಾತ್ಮ ಅವಳು ನಿಮ್ಮ ಹತ್ರ ಮಾತನಾಡೋ ನಮ್ಮನೇನು ಪತ್ತೆ ಹಚ್ಚಲಿಕ್ಕೆ ನಾವು ನಾಳೆ ತನಕ ಕಾಯ್ದು ಬೇಡ ರಪ್ಪಕ್ಕ ಈಗಲೇ ಅವಳ ಮನೆಗೆ ಹೋಗುವ ಅವಳು ನಿಮ್ಮ ಹತ್ರ ಮಾತಾಡ್ಲಿ ಅವಳು ನಿಮ್ಮ ಹತ್ರ ಮಾತನಾಡೋ ನಮ್ಮನೆಯನ್ನು ನೋಡಿ ನೀವು ನೆನೆಸಿಕೊಂಡದ್ದು ನಿಜವೋ ಅಲ್ಲ ನಾವು ನೆನೆಸಿಕೊಂಡದ್ದು ನಿಜ ಅಂತ ಹೇಳಿ ಗೊತ್ತಾಗ್ತದಲ್ಲ ಹೌದ್ರಿ ಎಂಪಿ ಅವರ ನೀವು ಅಕ್ಕಿ ಜೊತೆ ಮಾತಾಡೋದನ್ನ ನಾವೆಲ್ಲರೂ ಅಬ್ಸರ್ವ್ ಮಾಡ್ತೀವ್ರಿ ಆಗ ಸತ್ಯ ಸತ್ಯತೆ ಎಲ್ಲ ಗೊತ್ತಾಗ್ತದ ಇರ್ಲಿ ಬಿಡವ್ವ ನಾನು ಮಾಡ್ತಿರೋ ಪೂಜೆ ಬಗ್ಗೆ ನನಗೆ ನಂಬಿಕೆ ಇದೆ ಇನ್ನು ಮುಂದೆ ಅವಳು ನನ್ನ ಜೊತೆ ಇದೇ ರೀತಿ ನಡ್ಕೊತಾಳೆ ಬಂದ್ರವ ಅಲ್ಲ ನೀವೆಲ್ಲ ಇಷ್ಟೆಲ್ಲ ಮಾತಾಡ್ಕೊಂಡು ಎಲ್ಲಿ ಹೊಂಟಿರಿ ಅರ್ಬಾದ್ ಬಡಾವಣೆಯೊಳಗ್ರಿ ಒಂದ್ ಹೊಸ ಹೋಟೆಲ್ ಓಪನ್ ಮಾಡ್ಯಾರಂತ್ರಿ ನೀವೆಲ್ಲಾರು ಬರ್ರಿ ಫ್ರೀ ಆಗಿ ಊಟ ಕೊಡ್ತೇನೆ ಅಂತ ಹೇಳ್ರಿ ಅದಕ್ಕೆ ನಾವೆಲ್ಲಾರು ಹೊಂಟಿವ್ರಿ ಇದನ್ ಮತ್ತೆ ಹೇಳ್ಬಾರ್ದನ ಮುಂಜಾನೆ ನಾಷ್ಟ ಮಾಡೋದ್ರೆ ಬಿಡ್ತಿದ್ನಿ ಸುಮ್ನ ಬಾರಯ್ಯಪ್ಪ ಪಂಚರಂಗಿ ಪಾಪ ರೇಣುಕವ್ವ ಅಲ್ಲಿ ನೋಡು ಆ ನೀರಿನ ಟ್ಯಾಂಕ್ ಕಾಣ್ತಾ ಇದೆಯಲ್ಲ ಅದೇ ಹಾಲಮ್ಮನ ಮನೆ ಓಯ್ ಬೆಂದ್ರದಂಡೆ ನೀವು ನಿಜವಾಗಿಯೂ ಹಾಲಮ್ಮನ ಮನೆಯನ್ನು ನೋಡಿದ್ದೀರ ಪುಣ್ಯಾತ್ಮ ಇಲ್ಲ ಕಣೋ ಆದ್ರೂ ನನ್ನ ಹೃದಯ ತಟ್ಟಿ ತಟ್ಟಿ ಹೇಳ್ತಾ ಇದೆ ಅದೇ ಹಾಲಮ್ಮನ ಮನೆ ಎಂಪಿ ಅವರ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಡು ಹೋಗ್ರಿ ನಿಮ್ ಹೃದಯ ತಟ್ಟಿ ತಟ್ಟಿ ಹೇಳಿಕತ್ತದ ಅಂತ ಹೇಳಿ ನೀವು ಬೇರೆದವ್ರ ಮನೆ ಬಾಕ್ಲ ತಟ್ಟಿದ್ರು ಅವ್ರು ನಿಮಗ್ ತಟ್ಟಿ ಕಳಿಸ್ತಾರ್ರಿ ಏನ್ ರೇಣುಕವ್ವ ನೀನು ಆ ಮನೆ ಆಳುಂತರ ಅಪಶಕುನದ್ ಮಾತಾಡ್ತೀಯಲ್ಲ ರೀ ಜಿಪಿ ಅವರೇ ಗಾಳಿಪಟ ಲಕ್ಕಣಯ್ಯ ಎಂಪಿ ಹ್ಞೂ ಅವರ ಬಿಡ್ರಿ ಅಪಶಕನ ಸುಭಶಕನದ್ ಮಾತಲ್ರಿ ನನ್ ಈಕನೇ ಹೇಳಿಕತ್ತದ್ ಬರೋಬ್ಬರದ ಗೊತ್ತಿಲ್ಲ ಬೇರೆದವ್ರ ಮನೆಗೆ ಹೋಗಿ ಬಾಗ್ಲ ಹೊಡೆದ್ರು ಆಮೇಲೆ ನಿಮ್ ಮಾರಿನ ಗುರು ಸಿಗ್ಬಾರ್ದು ಹಂಗ್ ಹೊಡೆದ್ ಕಳಿಸ್ತಾರೆ ನೋಡಯ್ಯ ಅನುಮಾನ ಇರೋರು ಯಾರು ನನ್ ಜೊತೆ ಬರಬೇಡಿ ಯಾರಿಗೆ ನಂಬಿಕೆ ಇದೆ ಅವರಷ್ಟೇ ಬನ್ನಿ ನಮ್ಗೆಲ್ಲರಿಗೂ ಅನುಮಾನ ಇದ್ದೀನಿ ಒಬ್ಬ ಹೋಗ್ಬಾ ರೀ ಓನರ್ ತಾವು ಬರ್ತೀರಿ ಅಲ್ಲಿರೋರು ಯಾರಾದ್ರೂ ನಿಮ್ಗೆ ಹೊಡೆಯಕ್ ಶುರು ಮಾಡ್ತಾರಲ್ಲ ಆಗ ಬರ್ತೀನಿ ಅಷ್ಟಾದ್ರೂ ಕನಿಕರ ಇದೆಯಲ್ಲ ಕನಿಕರನೂ ಇಲ್ಲ ಎಮ್ಮೆಕರನೂ ಇಲ್ಲ ಅಲ್ಲಿರೋರು ಯಾರಾದ್ರೂ ನಿಮ್ಗೆ ಹೊಡಿತಾರಲ್ಲ ಆಗ ಅವ್ರ ಜೊತೆ ಸೇರ್ಕೊಂಡು ನಾನು ಹೊಡಿತೀನಿ ಅಂದ್ರೆ ಮತ್ತಿನೇನ್ರಿ ಹುಷಾರು ಹೋಗ್ ಬನ್ನಿ ಅಂತ ಹೇಳಕ್ ಬಂದ್ರೆ ನನ್ನನ್ನ ಜೊತೆಗ್ ಬಾ ಅಂತ ಕರಿತೀರಲ್ಲ ನೋಡಿ ಯಾರು ಬರಬೇಡಿ ನಾನೇ ಹೋಗ್ತೀನಿ ಬಂದ್ಬಿಟ್ಟಿದ್ದೀರಿ ಅದು ಇಲ್ಲೇ ಸ್ವಲ್ಪ ಕೆಲಸ ಇತ್ತು ಮುಗಿಸ್ಕೊಂಡು ಹೋಗ್ತಾ ಇದ್ದೆ ಈ ದಾರಿ ಎಲ್ಲೂ ಹೋಗಕ್ಕಿಲ್ವ
ಇದಾವಲ್ಲ ಮುಗಿಸ್ಕೊಂಡು ಹೋಯ್ತಾ ಇದ್ದವರು ರೌಂಡ್ ಹಾಕೊಂಡು ಹಾಕೊಂಡು ನಮ್ಮ ಮನೆ ತನಕ ಯಾಕೆ ಬಂದ್ರಿ? ಅದು ಹಂಗೇನಿಲ್ಲ, ನಮ್ದು 5 ರೂಪಾಯಿ ಕಾಯಿನ ಇಸ್ಕೊಂಡು ಯಾರೋ ರಾಜಾರಾಣಿ ಆಟ ಆಡ್ತಿದ್ರು, ತಾಸ್ ಸಿಂಸಿದ್ರು ನೋಡಿ ಇಲ್ಲೆಲ್ಲೋ ಬಂದ್ ಬೀಳ್ತು. ಅಯ್ಯೋ ನನ್ನ ಅಪ್ಪನೆ, 5 ರೂಪಾಯಿನ ಕಣ್ಣಿಗೆ ಈಟೊಂದು ಹುಡ್ಕ ಇದಾರ? ನಾನೇ ಕೇಳಿದ್ರೆ ನಾನೇ ಕೊಟ್ಬಿಡ್ತಿದ್ದೆ. ಪರವಾಗಿಲ್ಲ ಬಿಡಿ, ಬರ್ತೀನಿ, ಒಂದ್ ನಿಮಿಷ ನಿಂತ್ಕೊಳ್ಳಿ. ಸದ್ಯ ನೀನೇ ಕರೆದಲ್ಲ ಬುದ್ಧಿಯವ್ರ, ನೀವ್ ಆಟೋನ್ ಶ್ರೀಮಂತರು, ಯಾಕೆ ಇಷ್ಟೊಂದು ಕೊಳೆ ಆಗಿರೋ ಬಟ್ಟೆ ಹಾಕೊಂಡಿದೀರಿ? ಅಯ್ಯಯ್ಯ, ಅದ್ ಯಾಕ ನಡ್ಕೊಂಡು ನುಲ್ಚಾಡಿರಿ? ನಿಮ್ಮಂತ ಶ್ರೀಮಂತರು ಒಂದಿನದಾಗ ಎರಡೆರಡ್ಕಿತ ಬಟ್ಟೆ ಚೇಂಜ್ ಮಾಡ್ತಾರೆ, ಅದಕ್ಕೆ ಕೇಳ್ದೆ. ಬಟ್ಟೆ ಬದಲಾಯಿಸೋಕ್ ನನ್ಗೂ ಆಸೆ, ಆದ್ರೆ ಒಗೆಯವ್ರು ಯಾರು ಇಲ್ವೇ? ಅದಕ್ಕೆ ಚಿಂತೆ ಮಾಡ್ರಿ ನಂದಣಿ, ನಾನೇ ಒಕ್ಕಡ್ತೀನಿ. ಆದ್ರೂ ನಿಮ್ಮ ಹತ್ರ ಬಟ್ಟೆ ಒಗಿಸ್ಕೊಳಕ್ ನನ್ಗೆ ಇಷ್ಟ ಇಲ್ಲ, ಯಾಕಂದ್ರೆ ಪಾಪ ನನ್ನಿಂದ ನಿಮ್ಗೆ ಯಾಕೆ ತೊಂದ್ರೆ? ಆದ್ ಬಿಡಿ, ನನ್ನಿಂದ ನಿಮ್ಗೂ ತೊಂದ್ರೆ ಆಗದ್ ಬೇಡ, ನಿಮ್ಮಿಂದ ನಂಗೂ ತೊಂದ್ರೆ ಆಗದ್ ಬೇಡ. ಪಕ್ಕದ ಬೀದಿಯಾಗೆ ಒಬ್ಬ ಅಕ್ಸನ್ ಅಂಗಡಿ ಐತೆ, ಅವನ್ ತವ ನಿಮ್ ಬಟ್ಟೆನೆಲ್ಲ ಕೊಟ್ಬಿಟ್ರೆ ಚೆನ್ನಾಗ್ ಒಗ್ದು ಇಸ್ತ್ರಿ ಹಾಕೊಟ್ಬಿಡ್ತಾನೆ. ಇದು ನೋಡಿಯಪ್ಪ, ಓಕೆ ಥ್ಯಾಂಕ್ಯು. ಯಾಕೆ ನನ್ ಮಾತು ಕೇಳಿದಕ್ಕೆ? ಇನ್ನು ಮುಂದೆ ನಿಮ್ ಮಾತಾನೆ ಕೇಳ್ಬೇಕು. ಏನಂದ್ರಿ? ಅಂದ್ರೆ ಇಷ್ಟಕ್ಕೆಲ್ಲ ಥ್ಯಾಂಕ್ಸ್ ಯಾಕೆ ಎಂದೆ. ಮತ್ತೆ ಯಾವಾಗ ಸಿಕ್ಕಿರಿ? ಅಂದ್ರೆ ನನಗೆ ಹೊರಡ್ಬೇಕೆ. ಓ, ಬುದ್ಧಿಯವ್ರಿಗೆ ಇಲ್ಲೇ ಇರೋ ಕಾಸು ಏನೋ? ಹಂಗೇನಿಲ್ಲಪ್ಪ, ಸುಮ್ಮನೆ ಕೇಳ್ದೆ. ನಿಮ್ ಇಷ್ಟ, ಹೊರಡೋದಾದ್ರೆ ಹೊರಡಿ, ಇಲ್ಲಾಂದ್ರೆ ನನ್ ಮುಂದೆನೆ ನಿಂತ್ಕೊಳ್ಳಿ. ನಿಜ ಹೇಳ್ಬೇಕು ಅಂದ್ರೆ ಮನೆ ಹೇಳಿಕೆ ಕರೆಯೋಣ ಅನ್ಕೊಂಡೆ, ಮನೆಯಾಗ ನಮ್ಮ ಅಪ್ಪಯ್ಯ ಅವನೇ. ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಟೈಮ್ ಯಾರು ಇಲ್ದೆ ಇದ್ದಾಗ ಬರ್ತೀನಿ. ಯವಿ ಯವಿ ಯವಿ, ಯಾರು ಇಲ್ದೆ ಇದ್ದಾಗ ಬಂದಿರಾ? ಆಗಲ್ಲ, ಹೇಳಿದ್ದು ನಿಮ್ ಮನೆಯಲ್ಲಿ ಅಪ್ಪಯ್ಯ ಇದ್ದಾರೆ ಅಂದ್ರಲ್ಲ, ಅದಕ್ಕೆ ಆಮೇಲೆ ಬರ್ತೀನಿ ಹಿಂದೆ. ಬನ್ನಿ. ಅಲ್ಲಲ್ಲ, ನಾ ಹೊರಡ್ತೀನಿ ಹಿಂದೆ. ಹಂಗ ಸರಿ, ಹೋಗ್ಬಿಡ್ ಬನ್ನಿ. ಬಾಯ್. ತಾಯಿ. ಬಾಯ್. ಬಾಯ್. ನೋಡಿ ನನಗೆ ಹೊಟ್ಟೆ ಉರಿ ಆಗ್ತಾ ಉಂಟು ಮಾರೇರಿ. ಮನೆಯಾಡ, ನೀನ್ ಮಾತ್ರ ಮಾತಾಡ್ಬೇಡ ಕಣೋ, ಬಿಟ್ರೆ ಇದಕ್ಕೂ ಕಲ್ಲು ಹಾಕ್ಬಿಡ್ತೀಯ. ಬೆಂಚಪ್ಪ, ಕಲ್ಲು ಹಾಕುದು ನನ್ನ ಜಾಯಮಾನ ಅಲ್ಲ ಮಾರೇರೆ, ಓನ್ಲಿ ಓನ್ಲಿ ಕಾಳು ಹಾಕುದಷ್ಟೇ ನನ್ನ ಜಾಯಮಾನ.